Shmidiyas Vigadekasha. Achadani, now the Odi, Sajan, Indian, is a very interesting, a very important, and very, even the other Lutheran and Gadi, I was just imagining the king there. So, even now, here the Kelpishay, Yendra, on the order on the way event, on the Yoshi event. So, now, he books only, how many are Odi, even Martin, the Kishtas Odi, even Martin, and any other. Yakin to me, now he can only interview him the day, I was working.
in an inquisitive manner, we go ahead, we can solve any of the exam, not only IAS exam, any of the toughest exams in normality. Yeah, one question, now, chitma question that I had with questions, I can say, okay, questions are there, or genius are there, okay, next day, he got me, so always find time with kids, yeah, rather than the kids in your mind, so, a question in mind, now, tell them how to do. Most of the time, you may have been a man, either the TV or the other people, kids to this kind of money. You will understand what is the knowledge, or yes, to the asset is the knowledge gain. Me also, now you are talking, whatever it is, deliver and deliver, you are only it is gaining knowledge. Gaining knowledge from all the directions. Now you have possible ways in all directions, knowledge gain muscle. Now which conversation waste mana villa, is not in that. You have to think in that way. Even when I have money, waste money, another it waste harm. It can never come back again. And in the video camera for me, IAS only every year notification out there. For AAS, you have to wait. It's like the first year. And in 2015, my notification out there was 2020, and in an appointment order for me. Almost a bunch of us take a notice in this case. You have to wait. You have to wait patiently. So, at the time, you have to be e-funds, the waiting period, and you mentioned the error for it. One thing consider, Akira and then you, Ako Dita, you know, one of the mindset is there. But then you consistently invoke part of the Ako Dita, so then you can try my level. The investment in that is not own place, you can't try from there. But then you have to invoke part of the level. But the case, even if you have to pay for it, because notification is not so frequently, you KAS is not there. They love it, love notification. First, you have to have a job over there. But we don't should be a KAS. We should not need that. So, yeah, we have to get it. And the not that you KAS officer have a lot of future again. If you want to financial independence, you need to be in that. That can be a question to the general of the Makura. Because we are a teacher in the lecture, we are not that born in Jordan school, we are not financial burden school. So, I first took job. First time, Yahoo is job. Yes, I can Yahoo job, but I did it in the first time, job. Job in the day, I started working on this. So, after I work on Nakura, 5 years in the number 7, I finally got it, but it is very good. So, now in here, we have to see, Nankela is first time, I got it on the way, I got it on the way. Because it is very pathetic and you have to have a bigger activity. But once you have a division of certain models, we have to have a secret number, skip to multiple cards with a library. We have a library in the district. Now, we have to have a mobile. Now, yes, mobile is not a big deal. Now, we have a mobile. 80% of the studies are done through my mobile. Then, regular courses are done, online courses are done, online test series are done. For everything, I used to depend on that. Now, the books are in hand, so I think that 12th and NCRE books will be there. It's all possible and the medical syllabus are over there. So, now depend on that, Vadiram and Ravi, Lenin books and depend on that. And then, friends, Utta, Adi, Ovin, and Chris, Mata, and Korea, and Mata, and Mata. So, the total means is Vadiram and Ravi. Prelims is not the Svadar, Tetra, Svadar, Svuti, but they were ready taken up the Kerala, and the Krash, and the And moreover, always search in a shortcut way. Even the question and answer, for example, in medical and professional hijab, Allah, there are state issues. And it is related to national issues also. It is never a yaw kind of paper build up with respect to constitution and yaw articles in the support market. It is history, you know. History and Shami and Sharia law of the Muslims. And then the Sunni Muslims and Rado. Our learning history is what we have to do. So, we have to think in an overall way of the history of the Pandemato, or how it is related to constitution and the Pandemato. In point of your exam, we may represent Madhu and the Pandemato. We have to do that. And then you do 1-5 Madhu over there. And daily newspaper is must. Yaro Street Madhu, editorial page is must. Now, I have to do the Hindu newspaper.
ಅಂತ ಮಾಡ್ತಾ ಇದೆ. ಬಟ್ ನಾನು ಬಹಳ ಡೇಸಿ ಇದೆ, ಎಲ್ಲಾರು ಸ್ಟೇಟಲ್ಲಿ ಓದ್ತಿರಲಿಲ್ಲ. ನಾನು ಓದಿ ಏನ್ಮಾಡ್ತಾ ಯೂಟ್ಯೂಬಲ್ಲಿ ಬೈಜೂಸ್ ಚಾನಲ್ ಅವರು ಹಿಂದೂ ನ್ಯೂಸ್ ಪೇಪರ್ನ ಅನಾಲಿಸಿಸ್ ಮಾಡ್ತಾರೆ. ಎವ್ರಿ ಡೇ ಅನಾಲಿಸಿಸ್ ಮಾಡಿ ಎಡಿಟೋರಿಯಲ್ ಪೇಜ್ ನ ಅವರು ಯೂಟ್ಯೂಬಲ್ಲಿ ಬಿಡ್ತಾ ಇದ್ರು. ಸೊ ಐ ಯೂಸ್ ಟು ಫಾಲೋ ದಟ್. ನಾನು ಯಾವತ್ತೂ ನ್ಯೂಸ್ ಪೇಪರ್ ಓವರ್ ಆಲ್ ಆಗಿ ಓದಿಲ್ಲ. ಐ ಯೂಸ್ ಟು ಸೀ ಓನ್ಲಿ ಎಡಿಟೋರಿಯಲ್ ದಟ್ಟು. ಅದೇ ಹೇಳಿದ್ನಲ್ಲ ಸ್ವಲ್ಪ ಡೇಸಿ ಇದೆ ನಾನು. ಬಟ್ ಐ ಯೂಸ್ ಟು ಜಸ್ಟ್ ಶಾಪರ್ಸ್ ಇನ್ ಕೆರಿ ಆನ್ಸರ್ಸ್ ನಾಟ್ ಇನ್ ರೈಟಿಂಗ್. ಆಮೇಲೆ ಈಗ ಎಲ್ರಿಗೂ ನಮಗೆ ಕ್ರಿಕೆಟ್ ಅಲ್ಲಿ ಎಲ್ಲವನ್ನೂ ಕೇಳೋ ಪ್ರಶ್ನೆ ಶಿಕ್ಷಕೊಂಡು ಆರ್ಟಿಕಲ್ಸ್ ಇದೆ, ಹೇಗೆ ನಿರ್ಮಿಟ್ಕೋಬಾರ್ದು, ಹೇಗೆ ಟ್ರೀಟ್ ಮಾಡಬೇಕು ಅಂತ ನನಗೆ ಎಲ್ಲ ಕ್ವಶನ್ಸ್ ತುಂಬ ಸರಿ ಹೇಳಿದ್ರು. ನಾನು ಅಂದ್ರೆ ನೋಡಪ್ಪ ನೀ ಇಷ್ಟು ಚೆನ್ನಾಗಿದ್ದೀನಿ, ನೀನು ಈ ಸರಿ ಕರೆಡಿ ಮಾಡ್ತೀನಿ ಕರೆಡಿ ಕೂಡ ರಾಜ್ಕೊಟ್ಟಲ್ಲ ಎಲ್ಲ ದೇಶಗಳ ನಾನು ಪಡೆಯೋದು ನನ್ಗೆ ಯಾವ್ದು ಮೇಸಿಗೆ ಸೆಲೆಕ್ಟ್ ಆಗಿದ್ದೀನಿ ಅಂತ ಗೊತ್ತಾಯ್ತು. ನಾನು ದೊಡ್ಡ ಕರೆಡಿ ನಂಬಿಡೋದು ಮತ್ತೆ ಎಲ್ಲ ಆರ್ಟಿಕಲ್ಸ್ ಶೆಡ್ಯೂಲ್ಸ್ ಕಾರ್ಡ್ಸ್ ಎಲ್ಲ ಹಾಕ್ಬಿಡೋದು. ಯಾವಾಗೆಲ್ಲ ರೆಡಿ ಆದ್ರೆ ಅದೆಲ್ಲ ಒಂದ್ಸರಿ ನೋಡ್ಕೊಂಡು ಒಂದ್ಸರಿ ನಿಮಗೆ ರೆಡಿ ಮಾಡ್ತೀವಿ. ಸೊ ಯಾವಾಗ ಇವಾಗ ರೆಡಿ ಆದ್ರೆ ಅದ್ರ ಮುಂದೆ ಎಲ್ಲ ಹೋಗ್ಕೊಂಡ್ಬಿಡೋದು. ಮೂರು ಏನಾಗ್ತಿತ್ತು ಅಂತಂದ್ರೆ ಎವ್ರಿ ವೀಕ್ ಅಲ್ಲಿ ನನ್ನ ಸಂಡೇ ಸಂಡೇ ನನ್ನ ಫ್ರೀ ಇಟ್ಟಿದ್ರೆ ಆಫೀಸ್ ಇರ್ತಿದ್ರು. ಸೊ ಅವಾಗಿನ ಏನ್ ಮಾಡ್ತಿದ್ರೆ ಇಡೀ ಮಂಡೇ ಟು ಸಟರ್ಡೇ ಏನ್ ಸ್ಟಡಿ ಮಾಡಿದ್ದೀನೋ, ನಾನು ಏನ್ ನೋಟ್ಸ್ ಮಾಡ್ಕೊಂಡಿದ್ದೀನೋ, ನಾನೇ ಒಂದು ಟೆಸ್ಟ್ ಐ ವುಡ್ ರ್ಯಾಂಡಮ್ಲಿ ಟೇಕ್ ಯಾವಾಗ ಕ್ವಶನ್ ಪೇಪರ್ ಡೌನ್ಲೋಡ್ ಮಾಡೋದು. ಸೊ APSCದು ಇಲ್ಲ KAS ರ್ಯಾಂಡಮ್ ಕ್ವಶನ್ ಪೇಪರ್ ಡೌನ್ಲೋಡ್ ಮಾಡ್ಕೊಂಡು ನನ್ನೇ ಟೆಸ್ಟ್ ಮಾಡ್ಕೊಂಡು, ಬಟ್ ನಾ ಕರೆಕ್ಷನ್ ಮಾಡ್ತಿರ್ಲಿಲ್ಲ. ನಾನು ಅದನ್ನ ನನ್ನ ಫ್ರೆಂಡ್ಸಿಗೆ ಕೊಟ್ಟಿದ್ದೆ, ಯಾಕಂದ್ರೆ ನಮ್ಮ ನಾವು ಕರೆಕ್ಷನ್ ಮಾಡ್ಕೊಂಡು ಇಟ್ ವಿಲ್ ಬಿ ಲೈಕ್ ಹಾ ಇಲ್ಲ ನೆಕ್ಸ್ಟ್ ಮಾಡೋಣ. ಬಟ್ ನಮ್ಮ ಫ್ರೆಂಡ್ಸ್ ಕರೆಕ್ಟ್ ಮಾಡಿದ್ರೆ ಕರೆಕ್ಟಾಗಿ ಕರೆಕ್ಟ್ ಮಾಡ್ತಾರೆ ಅವರು. ಸೊ ಎಲ್ಲಿ ಒಂದು ಮಿಸ್ಟೇಕ್ ಕಾನ್ಫಿಡೆನ್ಸ್ ಆಗ್ತಾ ಇದೆ ಅಂದ್ರೆ ಅದು ಐಡೆಂಟಿಫೈ ಆದ್ರೆ ಅವಾಗ ನಮ್ಗೆ ಚುಚ್ಚಿದೆ ಶೀ ಓದಿದ್ದಲ್ಲ ನಾವು ಯಾಕೆ ಕಾನ್ಫಿಡೆನ್ಸ್ ಇದೆ. ಸೊ ಎವ್ರಿ ವೀಕ್ ಅಲ್ಲಿ ಅರ್ಥ ಓದಿರೋ ಒಂದ್ ವಾರದ್ದು ರಿವಿಷನ್ ಆಗ್ಬೇಕು. ಆ ರಿವಿಷನ್ ಆಗಿರೋದು ನೀವು ಇವಾಗಲೇ ಮಾಡಬೇಕು. ದಿಸ್ ವೀಕ್ ಹಾಕ ಇಟ್ ಇಸ್ ಇನ್ ದೋಗೆ. ಬಟ್ ಇಷ್ಟೆಲ್ಲ ಮೆಟೀರಿಯಲ್ಸ್ ನೀವು ಕೊಟ್ಟ ತಕ್ಷಣ ಯು ವಿಲ್ ಬಿ ಲೈಕ್ ಇಷ್ಟ ಒಂದು ಹೋಗ್ಬೇಕು ಯಾವಾಗ ಹೋಗ್ಬೇಕು ಅಂತ ನೋ ವರೀಸ್. ಇಟ್ಸ್ ವೆರಿ ಈಸಿ. ಒಂದೇ ರೀತಿ ಸರ್ ನೀವು ಏನ್ ಸ್ಟ್ರಾಟಜಿ ಮಾಡ್ತೀರಾ, ಏನ್ ಓದ್ತೀರಾ, ನಿಮಗೆ ಏನ್ ಇಂಪಾರ್ಟೆನ್ಸ್ ಇದೆ ಅಂತ ನೀವು ತಿಳ್ಕೋಬೇಕು. ಫಾರ್ ಎಕ್ಸಾಂಪಲ್ ಹಿಸ್ಟ್ರಿ ಅಲ್ಲಿ ಸುಮಾರು ಸಿಲೆಬಸ್ ಇದೆ, ಕೆಎಸ್ಎ ಸಿಲೆಬಸ್ ಅವರು ಎಲ್ಲಾ ಬಂದಿದೆ. ಬಟ್ ನಾ ಏನ್ ಮಾಡಿದೆ ಅಂದ್ರೆ ಐ ಯೂಸ್ ದ ಸಿಂಪಲ್ ಸ್ಟ್ರಾಟಜಿ. ಎಲ್ಲ ಸಿಲೆಬಸ್ ಡೌನ್ಲೋಡ್ ಮಾಡಿಕೊಂಡಿದೆ, ಮೆಟೀರಿಯಲ್ ಇಟ್ಕೊಂಡಿದೆ, ಸೈಡ್ ಬೈ ಸೈಡ್ ನಾವು 10 ವರ್ಷದ ಕ್ವಶನ್ ಪೇಪರ್ಸ್ ಇಟ್ಕೊಂಡಿದೆ. ಸೊ ನನಗೆ 10 ವರ್ಷದ ಕ್ವಶನ್ ಪೇಪರ್ ಗೊತ್ತಾದಾಗ ಪ್ಯಾಟರ್ನ್ ಇರುತ್ತೆ, ಆ ಪ್ಯಾಟರ್ನ್ ಅಲ್ಲಿ ನನಗೆ ಗೊತ್ತಾಯ್ತು. ಸೊ ಹಿಸ್ಟ್ರಿಯಲ್ಲಿ ದೀಸ್ ಆರ್ ದ ಥಿಂಗ್ಸ್ ಹಿಸ್ಟ್ರಿ ಆರ್ ಗೋಯಿಂಗ್ ಟು ಆಸ್ಕ್. ನಾನು ಅದನ್ನೇ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದೆ ಅಂಡ್ ಅದನ್ನ ರಿಲೇಟೆಡ್ ಥಿಂಗ್ಸ್ ಕಾನ್ಸಂಟ್ರೇಟ್ ಮಾಡಿದೆ. ಅಂಡ್ ಐ ಆಮ್ ಶೋರ್ ಇಟ್ ಹ್ಯಾಸ್ ಬಿನ್ ರಿಪೀಟೆಡ್ ಇನ್ ಮೈಂಡ್ ಇಟ್ ನಮ್ಮ ಇದರಲ್ಲೂ ಅಷ್ಟೇ. ನಾನು ಏನ್ ಸ್ಟ್ರಾಟಜಿ ಯೂಸ್ ಮಾಡಿದ್ದೆ ಅದನ್ನ ರಿಪೀಟ್ ಆಗಿದೆ. ನಾನು ಯಾವ ಹಿಸ್ಟ್ರಿಯಲ್ಲಿ ಇಂಪಾರ್ಟೆನ್ಸ್ ಅಂತ ಹೋಗಿದ್ದೀನೋ ಅಂತ 10 ವರ್ಷದ ಕ್ವಶನ್ ಪೇಪರ್ ಮಾಡಿದ್ದಾರೆ. ಅದೇ ಥರ ಬಿಕ್ಕಿದೆ ಎಲ್ಲಾನು. ಬಟ್ ನಾನು 40% ರಿಪೀಟೇಷನ್ ಆಗುತ್ತೆ, ಬಟ್ ಒಂದು 60% ಹತ್ತು ಬರುತ್ತೆ. ನನ್ಗೆ ಇವತ್ತು ಒಂದ್ ತಿಂಗಳ ಇತ್ತು ಅಷ್ಟೇ ಮೀನ್ಸ್ಗೆ. ನನ್ಗೆ ಮೀನ್ಸ್ ಆಗಿರೋದೇ ಗೊತ್ತಿರ್ಲಿಲ್ಲ, ಮೀನ್ಸ್ ನಂಗೆ ಕ್ಲಿಯರ್ ಆಗಿ ಮೀನ್ಸ್ ಆಗಿದೆ. ಆಮೇಲೆ ಯಾವ್ದೋ ಒಂದ್ ದಿನ ನನಗೆ ಗೊತ್ತಾಯ್ತು ನನ್ ಮೀನ್ಸ್ ಆಗಿ ಅಂತ. ಅಷ್ಟೊತ್ತಿಗೆ ನನ್ಗೆ ಎಕ್ಸಾಮ್ ಹೋಗಿ 1 month ಟೈಮ್ ಇತ್ತು. 1 month ನಾನು ಪ್ರಿಪರೇಷನ್ ಮಾಡಿ ಸ್ಟ್ರಾಟಜಿ ಮಾಡುವ ಮಾಡಿದೆ. ಸಿ ಬಂದಿಲ್ಲಿ ಇದು ಕಾಂಪಿಟೇಟಿವ್ ಎಕ್ಸಾಮ್ ಅಂತ ಹೆಸರುಗಳಲ್ಲೇ ಕಾಂಪಿಟೇಷನ್ ಇದೆ. ಇಲ್ಲಿರೋರು ಎಲ್ಲರೂ ಕಾಂಪಿಟೇಟರ್ಸ್ ಅಲ್ಲ, ನೀವು ನೀವೇ ಕಾಂಪಿಟೇಟರ್ಸ್. ಸೊ ಎವ್ರಿ ಡೇ ಯಾವ್ದೋ ಮೀನ್ ದಟ್ ನಾವು ಇವತ್ತು ಹಿಂದಿರೋ ದಿನ ಮೀನ್ಸ್ ನೆಕ್ಸ್ಟ್ ಡೇ ಹುಡುಗಿ ಬರ್ಬೋದು. ಅದ್ರ ಈ ದಿನ ಇದು ಪ್ರೆಸೆಂಟ್ ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಪ್ರೆಸೆಂಟ್ ಇರ್ಬಾರ್ದು. ನಾನು ಯಾರು ಆಗಿರ್ಬೋದು ಇವತ್ತಿನ ಶೇಕಡಿ ನೆಕ್ಸ್ಟ್ ನೆಕ್ಸ್ಟ್ ಶೇಕಡಿ ಬೇರೆ ಇರ್ಬೋದು, ನಾಳೆ ಬಂದು ಶೇಕಡಿ ಬೇರೆ ಇರ್ಬೋದು. ಈ ಥರ ನೀವು ಪ್ರತಿದಿನ ಟೈಮ್ ಟೇಬಲ್ ಅನ್ನು ಫಿಕ್ಸ್ ಮಾಡ್ಕೊಳ್ಳಿ ಪ್ಲೀಸ್. ಯಾಕಂದ್ರೆ ಫಂಕ್ಷನ್ ಏನಿದೆ ನಾವು ಡಿಸಿಪ್ಲಿನ್ ಅನ್ನು ಬೇಕಾಗುತ್ತೆ. ಯಾವ್ದು ಇಲ್ಲ ಅಂತಂದ್ರೆ ನೀವು ಓದಿದಾಗಲೂ ಪರವಾಗಿಲ್ಲ, ಟೈಮ್ ಟೇಬಲ್ ಇಸ್ ಮಸ್ಟ್. ಟೈಮ್ ಟೇಬಲ್ ಇಟ್ಕೊಂಡು ಫಿಕ್ಸ್ ಮಾಡ್ಕೊಂಡು ಟೈಮ್ ಟೇಬಲ್ ಸ್ಟಿಕ್ ಆನ್ ಆಗಿ ಒಟ್ಟೆಲ್ ಇರ್ಬೇಕು. ನೋ ರೀಸನ್ಸ್ ಹೇಳಿದಾಗ ಅವಾಗಲೇ ನೋ ಸಾಫ್ಟ್ವೇರ್ ಫಾರ್ ಸಕ್ಸಸ್. ಟೈಮ್ ಟೇಬಲ್ ನೋಡ್ಕೊಂಡು ಸ್ಟಿಕ್ ಆನ್ ಆಗಿ ಆ ಟೈಮ್ ಟೇಬಲ್ಗೆ ಎಷ್ಟೇ ಕಷ್ಟ ಬಂದ್ರೆ ಹಾಕೋ ಸ್ವಲ್ಪ. ಅಂದ್ರೆ ವರ್ಕಿಂಗ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ನಾವೇ ಮಾಡ್ಕೊಂಡು ಅಂದ್ರೆ ಇಷ್ಟೆಲ್ಲ ಫೆಸಿಲಿಟೀಸ್ ಕೊಟ್ಟಿದ್ದಾರೆ ಅಂತಂದ್ರೆ ಐ ಎಕ್ಸ್ಪೆಕ್ಟ್ ಲಾಟ್ ಫ್ರಮ್ ಯು ಗೈಸ್. ಯಾಕಂದ್ರೆ ನಮ್ಮ ಡಿಪಾರ್ಟ್ಮೆಂಟು ಲೈಕ್ ಈ ತರ ಫಸ್ಟ್ ಟೈಮ್ ಈ ತರ ಮಾಡ್ತಿರೋದು. ಹಾಗಾಗಿ ನಮಗೆ ಈಗ ನೀವು ಮುಂದೆ ಹೋದಾಗ ಐ ಎಕ್ಸ್ಪೆಕ್ಟ್ ದಿಸ್ ಥಿಂಗ್ಸ್. ಯಾಕಂದ್ರೆ ನಮ್ಗಿಂತ ಈಗ ಫೆಸಿಲಿಟೀಸ್ ಇದೆ ಅಂತ ನಾವು ಬಂದಿದ್ದೀವಿ. ಐ ಎಕ್ಸ್ಪೆಕ್ಟ್ ಯು ಟು ಬಿ ಸಮಥಿಂಗ್ ಮೋರ್ ನಾಟ್ ಜಸ್ಟ್ ಲಿಮಿಟೆಡ್ ಟು ದಿಸ್. ಆಮೇಲೆ ಏನ್ ಹೇಳ್ಬೇಕು ಅಂತಂದ್ರೆ ಈ ಎಲ್ಲ ಪ್ರಾಸೆಸ್ ಅಲ್ಲಿ ಎಲ್ಲೋ ಒಂದು ಕಡೆ ನಿಮ್ಗೆ ಒಂದ್ಸರಿ ಅನ್ಸುತ್ತೆ ರೆಡಿ ಆಗ್ತದೆ ಇರೋಕ್ ಅಂತ ಹೇಳಿ. ತುಂಬಾ ವರ್ಷ ಆಯ್ತು ಟ್ರೈ ಮಾಡಿದೆ, ಫಸ್ಟ್ ಹೇಳಿ ಬಂದು ಸೆಕೆಂಡ್ ಹೇಳಿ ಬಂದು ಥರ್ಡ್ ಹೇಳಿ ಬಂದು ಮೆಥಡ್ ಮುಂದೆ ಇಲ್ಲಿವರೆಗೂ ಬಂದಿದೆ. ಅಂದ್ರೆ ಯಾವ್ದು ನಿಮ್ಗೆ ನೀವು ಒಂದು ಕ್ವಶನ್ ಇದೆ ಕ್ವಶನ್ ಇದ್ರೆ ಏನ್ ಮಾಡಬೇಕು ಒಂದು ಸಾರಿಗೂ ಇಲ್ಲ ಹೊರಗೆ ಸೇರ್ಬೇಕು. ಸೊ ಆ ಥರ ಸಿಚುವೇಶನ್ ಇದೆ ಅಂತ ಅನ್ಕೊಂಡ್ರೆ ಪ್ರತಿದಿನ ನೀವು ಇದು ಮಾಡ್ಕೊಳ್ಳಿ. ಯಾವಾಗಲೂ ಈ ಜನಕ್ಕೆ ಟ್ರೈ ಮಾಡಿ ಯಾವತ್ತು ಕ್ಲಿಯರ್ ಮಾಡ್ಬೇಡಿ. ನೀವು ಬೇರೆ ಜಾಬಿ ಸೆಲೆಕ್ಟ್ ಆಗ್ಬೋದು, ಹಾಗಂತ ಹೇಳಿ ನಿಮ್ಗೆ ಎಲ್ಲಷ್ಟು ಅಲ್ಲಿ ಸ್ಟಾಪ್ ಆಗ್ಬಾರ್ದು. ಯಾವ ಡ್ರೀಮ್ ಇಸ್ ವಿತ್ ಡ್ರೀಮ್ ಅದೇ ಎ ಪಿ ಜೆ ಅಬ್ದುಲ್ ಕಲಾಂ ಸರ್ ಹೇಳಿದ್ರೆ ಡ್ರೀಮ್ ಇಸ್ ವಾಟ್ ಇಸ್ ಇಟ್ ಡಸ್ ನಾಟ್ ಪ್ರಾಮಿಸ್ ಮೀ ಇಸ್ ನಾಟ್ ಮೇಕ್ ಯು ಟು ಸ್ಲೀಪ್. ಸೊ ಅದನ್ನ ನೀವು ಫಾಲೋ ಮಾಡ್ಕೊತಾ ಇವತ್ತು ಡ್ರೀಮ್ ಬಿಗ್ ವೆನ್ ಯು ಡ್ರೀಮ್ ಬಿಗ್ ಯು ಕ್ಯಾನ್ ಅಚೀವ್ ಟು ದ ಬಿಗ್.
ऐसा नहीं है, मध्य दल मध्य दल